ಅಕ್ಟೋಬರ್ 10 ಕಾಂಗ್ರೆಸ್ ಹೈಕಮಾಂಡ್ ಮಹತ್ವದ ಪ್ಲಾನ್ ಮಾಡಿತ್ತು. ಹೀಗಂತ ಬಹುಪಾಲು ಮಾಧ್ಯಮಗಳಲ್ಲಿ ಒಂದಷ್ಟು ರಾಜಕೀಯ ವಿಶ್ಲೇಷಕರು ಸ್ಪಷ್ಟವಾಗಿ ಇಂಥದ್ದೊಂದು ಭವಿಷ್ಯವಾಣಿಯನ್ನು ನುಡಿತಿದ್ದಾರೆ. ಒಳಗೇನಾಗಿತ್ತು ಅನ್ನುವಂತಹ ಕ್ಲಾರಿಟಿಯನ್ನು ಕೊಡ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ಫೋಟಗೊಳ್ಳೋದಕ್ಕೆ, ಕೆರಳಿ ಕೆಂಡವಾಗೋದಕ್ಕೆ ಕಾರಣ ಏನು ಅನ್ನೋದನ್ನು ಸೂಚ್ಯವಾಗಿ ದಾಖಲಿಸಿದ್ದಾರೆ. ಅಕ್ಟೋಬರ್ 10, 1989 ಈ ರಾಜ್ಯದ 12ನೇ ಮುಖ್ಯಮಂತ್ರಿಯಾಗಿ ಸಾರೆಕೊಪ್ಪ ಬಂಗಾರಪ್ಪ ಅವರು ಪ್ರಮಾಣ ವಚನ ಸ್ವೀಕರಿಸಿದ್ರು. ಅದೇ ರೀತಿ ಅಕ್ಟೋಬರ್ 10ರ ಮಾಸ್ಟರ್ ಪ್ಲಾನ್ ಏನು ಹೈಕಮಾಂಡ್ ಮಾಡಿಕೊಂಡಿತ್ತು ಅದು ಮಿಸ್ಫೈರ್ ಆಗಿದೆ. ವಿಶೇಷ ಅಂದರೆ ಅದೇ 1989 ಅಕ್ಟೋಬರ್ 10ನೇ ತಾರೀಕಿನ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮಕ್ಕೂ ಮುಂಚೆ ರಾಜೀವ್ ಗಾಂಧಿಯವರು ಅವತ್ತಿನ ಯುವ ಶಾಸಕರೊಬ್ಬರನ್ನು ಕರೆದು ಒಂದು ಮಾತುಕತೆ ನಡೆಸಿದರು. ಆ ಶಾಸಕ ಇವತ್ತು ಅಂಥದ್ದೇ ರಾಜಕೀಯ ಅಂತರ್ಯುದ್ಧಕ್ಕೆ, CM ಕುರ್ಚಿಯ ಕದನಕ್ಕೆ ಪ್ರತಿಸ್ಪರ್ಧಿಯಾಗಿ ನಿಂತಿದ್ದಾರೆ. ಹೌದು, ಅವರು DK ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು. ಅಕ್ಟೋಬರ್ 10, 1989 ವೀರೇಂದ್ರ ಪಾಟೀಲ್ರನ್ನು ಹೈಕಮಾಂಡ್ ಮುಂದೆ ನಿಂತು ದಂಗೆ ಮಾಡಿಸಿ ಅವರನ್ನು CM ಪೋಸ್ಟಿಂದ ಇಳಿಸಿತ್ತು. ಅಲ್ಲಿಗೆ ಸಾರೆಕೊಪ್ಪ ಬಂಗಾರಪ್ಪ ಅನ್ನುವಂತಹ ಅತ್ಯಂತ ಹಿಂದುಳಿದ ಸಮುದಾಯದ ನಾಯಕನನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿತ್ತು. ಅವರನ್ನು ಕೂಡ ಜಾಸ್ತಿ ದಿನ ಉಳಿಸಲಿಲ್ಲ. ಯಾಕಂದರೆ ಹೈಕಮಾಂಡ್ ಪ್ರೇರಿತ, ಹೈಕಮಾಂಡ್ ಕುಮ್ಮಕ್ಕಿನ ಅಂತರ್ಯುದ್ಧಗಳು ನಡೆದವು. ಈಗ ಅಂಥದ್ದೇ ಪ್ರಯತ್ನಗಳು ನಡೀತಿವೆಯಾ? ಯಾಕಂದರೆ ಒಂದು ರಾಜ್ಯದಲ್ಲ, 2 ರಾಜ್ಯಗಳಲ್ಲೂ ಕೂಡ ಇಂಥದ್ದೇ ಪ್ರಯತ್ನಗಳಾಗ್ತಿವೆ. ಇಲ್ಲಿ ಸುರ್ಜೇವಾಲಾ ಅವರ ಮೂಲಕ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಮೂಲಕ ಕರ್ನಾಟಕದಲ್ಲಿ, ಮೀನಾಕ್ಷಿ ನಟರಾಜನ್ ತೆಲಂಗಾಣ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಅವರ ಮೂಲಕ ರೇವಂತ್ ರೆಡ್ಡಿ ಅವರ ಸರ್ಕಾರಕ್ಕೆ ಒಂದೇ ಸಲ ಒಂದೇ ರೀತಿಯಲ್ಲಿ ಹೈಕಮಾಂಡ್ ಪ್ರೇರಿತ ಒಂದು CM ಅನ್ನು ಇಳಿಸುವಂತಹ ಪ್ರಯತ್ನಗಳು ನಡೆದಿವೆ ಅನ್ನೋದಕ್ಕೆ ಸಾಕ್ಷಿ. ಆ ಕಡೆ ಮೀನಾಕ್ಷಿ ನಟರಾಜನ್ ಅವರು ಕೂಡ ರೇವಂತ್ ರೆಡ್ಡಿ ಅವರ ಶಾಸಕರನ್ನು, ಸಚಿವರನ್ನು ಕೂರಿಸ್ಕೊಂಡು CM ಆಡಳಿತ ವೈಖರಿ ಹೇಗಿದೆ, ಅವ್ರು ಇರಬೇಕಾ, ಮುಂದುವರಿಬೇಕಾ, ಬೇಡವಾ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಲ್ಲೂ ಕೂಡ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಅಂಥದ್ದೇ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸಿದ್ದರಾಮಯ್ಯ ಅವರ ಕಿವಿಗೆ ಆ ಮಾತುಗಳು ಬಿದ್ದ ಮೇಲೇ ಅವರು ಸ್ಫೋಟಗೊಂಡಿದ್ದು. 1989ರಲ್ಲೂ ಕೂಡ ಇಂಥ ಪ್ರಯತ್ನಗಳೇ ಆದವು. ಅದು ಸಫಲವಾಯಿತು. ಅವತ್ತು ಕಾಂಗ್ರೆಸ್ ಹೈಕಮಾಂಡ್ ತುಂಬ ಸ್ಟ್ರಾಂಗ್ ಆಗಿತ್ತು. ಆದರೆ ಇವತ್ತು ಅಷ್ಟು ಸ್ಟ್ರಾಂಗ್ ಇಲ್ಲ. ಈ ಕಡೆ ವೀರೇಂದ್ರ ಪಾಟೀಲ್ರನ್ನು, ಆ ಕಡೆ ಮರ್ರಿ ಚಿನ್ನಪ್ಪ ರೆಡ್ಡಿ ಅವರನ್ನು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯನ್ನು ಒಂದೇ ರೀತಿಯಲ್ಲಿ ಇಳಿಸಿದ್ರು. ರಾಜ್ಯದಲ್ಲಿ ಅವತ್ತು ಸಾರೆಕೊಪ್ಪ ಬಂಗಾರಪ್ಪ ಅವರು ಮುಖ್ಯಮಂತ್ರಿ ಆದರು. ಅವರನ್ನು ಕೂಡ ಇಳಿಸ್ಬಿಟ್ರು 2 ಚಿಲ್ಲರೆ ವರ್ಷಕ್ಕೆ. ವಿಶೇಷ ನೋಡಿ, 1989ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 179 ಸ್ಥಾನ ಗಳಿಸಿತ್ತು. ಅದೇ ಇಂಥದ್ದೊಂದು ಕ್ಷಿಪ್ರ ಕ್ರಾಂತಿಯನ್ನು ಹೈಕಮಾಂಡ್ ಮುಂದೆ ನಿಂತು ಮಾಡಿಸಿತ್ತಲ್ಲ, ಅದಾದ ಮೇಲೆ ಬಂಗಾರಪ್ಪ ಅವರು ಬಂದರು, ಅವರನ್ನು ಇಳಿಸಿ ಕಳಿಸಿದ್ರು. ಆಮೇಲೆ ವೀರಪ್ಪ ಮೊಯ್ಲಿ ಅವರು ಬಂದರು. ಆ ನಂತರ ಚುನಾವಣೆ ಬಂತಲ್ಲ, 1994ರ ಚುನಾವಣೆ, ಅಷ್ಟೊತ್ತಿಗಾಗಲೇ ಬಂಗಾರಪ್ಪ ಅವರು KCP ಕಟ್ಟಿತ್ತು, ಕರ್ನಾಟಕ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಸದಾ ಮೊದಲ ಪಟ್ಟಿಯಲ್ಲಿರ್ತಿತ್ತು ಚುನಾವಣೆಯ ರಿಸಲ್ಟ್ ಬಂದಾಗ. 1994ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 3ನೇ ಪ್ಲೇಸಿಗೆ ಬರುತ್ತೆ. ಕೇವಲ 34 ಸ್ಥಾನಗಳನ್ನಷ್ಟೇ ರಾಜ್ಯದಲ್ಲಿ ಗೆಲ್ಲೋಕೆ ಶಕ್ತವಾಗುತ್ತೆ. ಈಗಲೂ ಕೂಡ ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ಸುರ್ಜೇವಾಲಾ ಅಂತವರ ಮಾತನ್ನು ಕೇಳಿಕೊಂಡು, ಯಾಕಂದರೆ ಇವತ್ತು ರಾಜ್ಯ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅವ್ರ ಬಣಕ್ಕೆ, ಸಿದ್ದರಾಮಯ್ಯ ಅವ್ರಿಗೆ ವಿಲನ್ ರೀತಿಯಲ್ಲಿ ಕಾಣ್ತಿರುವಂಥದ್ದು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು. ಅವ್ರಿಗೂ ಕೂಡ ಮತ್ತೊಬ್ಬರು ಕಾಂಗ್ರೆಸ್ನ ಪಡಸಾಲೆ ಏನಿದೆ, ದೊಡ್ಡ ಮನೆಯ ಪಡಸಾಲೆ ದೆಹಲಿಯಲ್ಲಿ, ಅಲ್ಲಿ ರಾಜಕಾರಣಿಯೂ ಅಲ್ಲದ, ಕೇವಲ ಆ ಮನೆಯ ಒಬ್ಬ ಸದಸ್ಯರಾಗಿ ಇರುವಂತಹ ಒಬ್ಬ ಉದ್ಯಮಿ, ರಾಜ್ಯ ಕಾಂಗ್ರೆಸ್ನ DK ಶಿವಕುಮಾರ್ ಅವರ ಜೊತೆಯಲ್ಲಿ ಹೊಂದಿರುವಂತಹ ಒಂದಷ್ಟು ವ್ಯವಹಾರಗಳಿಗೆ, ಬಿಸ್ನೆಸ್ಗೆ ಇಲ್ಲಿ ಸುರ್ಜೇವಾಲಾ ಅವರು ಸಿದ್ದರಾಮಯ್ಯ ಅವರ ಎದುರು ಕೆಲಸ ಮಾಡಬೇಕಾಗಿ ಬಂತ. ಇದೇ ಕಾರಣಕ್ಕೋಸ್ಕರನೇ ಪ್ರಿಯಾಂಕಾ ಗಾಂಧಿ ಅವರು ಸಿದ್ದರಾಮಯ್ಯ ಅವ್ರಿಗೆ ಸಿಗಲ್ಲ, DK ಶಿವಕುಮಾರ್ ಅವರಿಗೆ ಸಿಗ್ತಾರೆ. 2020ರಲ್ಲಿ
ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ ವರ್ಸಸ್ ಜ್ಯೋತಿರಾದಿತ್ಯ ಸಿಂಧಿಯಾ ವಾರ್ ಹೇಗಾಯಿತೋ, 2018 23ರ ಮಧ್ಯೆ 22ರ ಮಧ್ಯೆ ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ಅವರ ವಿಚಾರದಲ್ಲಿ ಯಾವ ರೀತಿಯ ಭಿನ್ನಾಭಿಪ್ರಾಯಗಳ ಅಂಥದ್ದೇ ಭಿನ್ನಾಭಿಪ್ರಾಯಗಳನ್ನು ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯದಲ್ಲೂ ಕೂಡ ಮಾಡೋದಕ್ಕೆ ಮುಂದಾಗಿತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿರುವವರು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು. ಆದರೆ ರಾಹುಲ್ ಗಾಂಧಿಯವರು ಅತ್ಯಂತ ನೇರವಾಗಿ ನಿಷ್ಠುರವಾಗಿ ಡಿ.ಕೆ. ಶಿವಕುಮಾರ್ ಅವರಿಗೆ ತಾಕೀತು ಮಾಡಿ ಕಳಿಸಿದ್ದಾರೆ. ನೀವು ಸೈಲೆಂಟಾಗಿದ್ದರೆ ಪಕ್ಷನೂ ಉಳಿಯುತ್ತೆ, ನಿಮಗೂ ಇವತ್ತಲ್ಲ ನಾಳೆ ಸ್ಥಾನ ಸಿಗಬಹುದು. ಅದರ ಬದಲು ಇವತ್ತು ಮೊದಲಿನ ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ ಕೆಲವೇ ರಾಜ್ಯಗಳಲ್ಲಿದೆ. ಒಂದು ವೇಳೆ ಆ ಪಕ್ಷಕ್ಕೆ ಫಂಡ್ ಏನಾದರೂ ಕೊಡಬೇಕು ಅಂದರೆ, ಅಥವಾ ಆ ಪಕ್ಷಕ್ಕೆ ಬಲ ತುಂಬಬೇಕಾದ್ರೂ, ಸಂಪನ್ಮೂಲ ತುಂಬಬೇಕು ಅಂದರೆ ಕೇವಲ ಕರ್ನಾಟಕದಿಂದ ತೊಗೊಂಡು ಹೋಗಬೇಕಾಗುತ್ತೆ. ಯಾಕಂದರೆ ಕಾಂಗ್ರೆಸ್ನ ಬಲಿಷ್ಠ ರಾಜ್ಯ ಅಂತ ಯಾವುದಾದ್ರೂ ಇದ್ದರೆ ಇರೋದೇ ಕೆಲವು ಕಡೆ, ಅದು ಕಾಂಗ್ರೆಸ್ ಕರ್ನಾಟಕ ಮಾತ್ರ. ಸಿದ್ದರಾಮಯ್ಯ ಅವರು ಫಂಡ್ ಕೊಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ. ಯಾಕಂದರೆ ವೀರೇಂದ್ರ ಪಾಟೀಲ್ರು ಫಂಡ್ ಕೊಡಲಿಲ್ಲ, ಆ ಕಾರಣಕ್ಕೋಸ್ಕರ ಅವ್ರನ್ನ ಇಳಿಸಿದ್ರು. ಅದು ರಾಜಕೀಯ ಚರಿತ್ರೆ. ಅದೇ ರೀತಿ ಇಲ್ಲಿ ಸಿದ್ದರಾಮಯ್ಯ ಅನ್ನುವಂತಹ ಅಹಿಂದ ನಾಯಕನನ್ನು ಇಳಿಸಿದ್ರೆ ಬಹುದೊಡ್ಡ ಲಾಸ್ ಆಗುತ್ತೆ ಅನ್ನುವಂಥದ್ದು ರಾಜಕೀಯ ವಿಶ್ಲೇಷಕರ ಲೆಕ್ಕಾಚಾರ. ಕೊನೆ ಪಕ್ಷ 1989ರ ವೀರೇಂದ್ರ ಪಾಟೀಲ್ರ CM ಸ್ಥಾನದಿಂದ ಇಳಿಸುವಂತಹ ಪ್ರಹಸನದ ನಂತರ ಹಿಂದುಳಿದ ನಾಯಕ ಬಂಗಾರಪ್ಪ ಅವರಿಗೆ CM ಪೋಸ್ಟ್ ಕೊಟ್ಟಿದ್ರು. ಒಂದು ವೇಳೆ ಅವರೇ ಕೊನೆ ತನಕ ಇದ್ದಿದ್ದಿದೆ 1994ರ ವಿಧಾನಸಭಾ ಚುನಾವಣೆಯಲ್ಲಿ 34 ಕಳಪೆ ನಂಬರ್ ತೆಗೆದುಕೊಳ್ಳುವಂತಹ ಸ್ಥಿತಿ ಕಾಂಗ್ರೆಸ್ಗೆ ಬರ್ತಾ ಇರಲಿಲ್ಲ. ಅದೇ ರೀತಿ ಇವತ್ತು ಕೂಡ ಅಂಥದ್ದೇ ತಪ್ಪನ್ನು ಕಾಂಗ್ರೆಸ್ ಹೈಕಮಾಂಡ್ ಮಾಡಿಕೊಂಡ್ರೆ ಸಿದ್ದರಾಮಯ್ಯ ಅವರು ಏನು ಬೇಕಾದರೂ ಮಾಡೋದಕ್ಕೆ ಸಜ್ಜಾಗಿರುವಂತಹ ಸಂದೇಶ ದೆಹಲಿಯಲ್ಲಿ ಕೂತು ಕೊಟ್ಟಾಗಲೇ ಹೈಕಮಾಂಡ್ ತಂಡ ಹೊಡೆದಿದೆ. ವೀರೇಂದ್ರ ಪಾಟೀಲ್ರನ್ನ ಇಳಿಸಿದಾಗ ಏನಾಯಿತು? ಕಾಂಗ್ರೆಸ್ ಸ್ಥಿತಿ ಹೀಗಾಗೋದಕ್ಕೆ ವೀರೇಂದ್ರ ಪಾಟೀಲ್ರನ್ನ ಇಳಿಸಿದ್ದು ಕಾರಣ ಅನ್ನುವಂತಹ ತಪ್ಪು ಇತಿಹಾಸವನ್ನು ಬಹುಪಾಲು ಜನ ಹೇಳ್ತಿದ್ದಾರೆ. ಅವತ್ತು ಸಾರೆಕೊಪ್ಪ ಬಂಗಾರಪ್ಪ ಅವರನ್ನು ಇಳಿಸಿದ್ರಿಂದಾಗಿ ಆ ಸಮಸ್ಯೆ ಆಯಿತು. ಯಾಕಂದರೆ ವೀರೇಂದ್ರ ಪಾಟೀಲ್ರು ಪಕ್ಷ ಬಿಡಲಿಲ್ಲ, ಹೋಗಲಿಲ್ಲ. ಆದರೆ ಬಂಗಾರಪ್ಪ ಬಿಟ್ಟು ಹೋದಾಗಲೆಲ್ಲ ಕಾಂಗ್ರೆಸ್ ಸ್ಥಿತಿ ಶೋಚನೀಯವಾಯಿತು. ಅದು ಬಂಗಾರಪ್ಪ ತಾಕತ್ತು, ಒಬ್ಬ ಹಿಂದುಳಿದ ನಾಯಕನ ತಾಕತ್ತು. ಆದರೆ ವೀರೇಂದ್ರ ಪಾಟೀಲ್ರು ಬಂದಾಗಲೋ ಹೋದಾಗಲೋ ಅಂತ ಸಮಸ್ಯೆ ಆಗಲಿಲ್ಲ. ಬಂಗಾರಪ್ಪ ಬಂದು ಹೋದಾಗ ಸಾಕ್ಷಿ ರಿಸಲ್ಟ್. ಅದೇ ರೀತಿ ಸಿದ್ದರಾಮಯ್ಯ ಅನ್ನುವಂತಹ ಅಹಿಂದ ನಾಯಕನನ್ನು ಅದೇ ಹೈಕಮಾಂಡ್ ಇವತ್ತು ರಾಷ್ಟ್ರೀಯ ಘಟಕ, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ ಏನಿದೆ ಅದಕ್ಕೆ ತಗೊಂಡೋಗಿ ಕೂರಿಸ್ತಿದೆ ಅಂದರೆ ಸಿದ್ದರಾಮಯ್ಯ ಅವರು ಕೇವಲ ಕರ್ನಾಟಕಕ್ಕೆ ಮೀಸಲಾಗಿರೋರಲ್ಲ, ದೇಶಕ್ಕೆ ಮೀಸಲಾಗಿರೋರು ಅನ್ನೋ ಮೆಸೇಜ್ ಕೊಡ್ತಿರೋ ಸಂದರ್ಭದಲ್ಲಿ ಅಂತಹ ನಾಯಕನ ವಿರುದ್ಧ ಸೆಟೆದು ನಿಲ್ಲುವಂತಹ ಯಾರೋ ಸುರ್ಜೇವಾಲಾ ಅವರು ಹೇಳಿದ್ರು, ಯಾರೋ ಆ ಮನೆಯವರ ಅಳಿಯ ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರನ್ನು CM ಸ್ಥಾನದಿಂದ ಇಳಿಸಿದ್ರೆ ಕಷ್ಟ ಆಗತ್ತೆ. ಇಲ್ಲಾಂದರೆ ಏಕಾಏಕಿ ರಾಹುಲ್ ಗಾಂಧಿಯವರು ಡಿ.ಕೆ. ಶಿವಕುಮಾರ್ ಅವರನ್ನು ದೆಹಲಿಗೆ ಕರೆಸ್ಕೊಂಡು ಖಡಕ್ಕಾಗಿ ಸಂದೇಶ ಕೊಟ್ಟು ಕಳಿಸುವಂತಹ ಸ್ಥಿತಿ ಇರಲಿಲ್ಲ. ಯಾಕಂದರೆ ಡಿ.ಕೆ. ಶಿವಕುಮಾರ್ ಅವರು 2023ರ ವಿಧಾನಸಭಾ ಚುನಾವಣೆಯಲ್ಲಿ ಶ್ರಮಿಸಿದ್ದಾರೆ, ಕಷ್ಟಪಟ್ಟಿದ್ದಾರೆ, ಅವರು ಕೂಡ ಬೆವರು ಹರಿಸಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಸಿದ್ದರಾಮಯ್ಯ ಅವರು ಎಷ್ಟು ಸ್ಥಾನ ಪಡೆಯುವಲ್ಲಿ ಶಕ್ತರಾಗಿದ್ದರು 135ರಲ್ಲಿ 136ರಲ್ಲಿ ಅಂದರೆ ಡಿ.ಕೆ. ಶಿವಕುಮಾರ್ ಅವರ ಬಣದ ನಾಯಕರೇನೇ ಹೇಳಬಲ್ಲರು. 70ರಿಂದ 80 ಸಿದ್ದರಾಮಯ್ಯ, ಇನ್ನುಳಿದ ನಂಬರ್ ಡಿ.ಕೆ. ಶಿವಕುಮಾರ್ ಇರಬಹುದು ಅಂತ. ಅದು ಸಿದ್ದರಾಮಯ್ಯ ಅವರ ತಾಕತ್ತು. ಅಲ್ಲಿಗೆ ಅಕ್ಟೋಬರ್ 10ನೇ ತಾರೀಕು ಏನೋ ಮಾಡಬೇಕು ಅಂತ ಪ್ಲಾನ್ ಇಟ್ಕೊಂಡಿದ್ದಂತಹ ಸುರ್ಜೇವಾಲಾ ಸೇರಿದಂತೆ ಕೆಲವರ ಹೈಕಮಾಂಡ್ ಆ ಪ್ಲಾನ್ ಮಿಸ್ಫೈರ್ ಆಗಿದೆ. ಸಿದ್ದರಾಮಯ್ಯ ಅವರನ್ನು ಸಂತೈಸಿ ತಣಿಸಿ ಸುಮ್ಮನಿರಿಸಿ 28ರವರೆಗೂ ನೀವೇ ಅಂದರೆ ಏನೂ ಆಗೋದಿಲ್ಲ ಅನಿಸುತ್ತೆ. ಆದರೆ ಡಿ.ಕೆ. ಶಿವಕುಮಾರ್ ಅವರನ್ನು ನೆಚ್ಚಿಕೊಂಡು ಅಥವಾ ಡಿ.ಕೆ. ಶಿವಕುಮಾರ್ ಅವರು ಕೊಡಬಹುದಾದಂತಹ ಎಲ್ಲ ಸಂಪನ್ಮೂಲವನ್ನು ನೋಡುತ್ತಾ ನಿಲ್ಲುವ ಶಾಸಕರು ಕಡಿಮೆ ಇದ್ದಾರೆ. ಯಾಕಂದರೆ ಭವಿಷ್ಯದಲ್ಲಿ ಮತ್ತೆ ಅವರು ಗೆಲ್ಲಬೇಕು. ಇವತ್ತು ಪಂಚಮಸಾಲಿ ಸೇರಿದಂತೆ ಬಹುಪಾಲು ಉತ್ತರ ಕರ್ನಾಟಕದ ಶಾಸಕರು ಗೆದ್ದಿದ್ದಾರೆ ಅಂದರೆ ಅಹಿಂದ ಮತಗಳ ಕಾರಣಕ್ಕೆ. ಆ ಮತಗಳು ನಾಳೆ ಸಿಗಲಿಲ್ಲ ಅಂದರೆ ಯಾರೂ ಗೆಲ್ಲೋಕ್ಕಾಗಲ್ಲ. ತೀರಾ 800, 900, 1000 ಚಿಲ್ಲರೆ ಮತಗಳಿರುವಂತಹ ಸಮುದಾಯದ ನಾಯಕರು ಕೂಡ ಪದೇ ಪದೇ ಶಾಸಕರಾಗಿ ಗೆಲ್ತಾ ಇರೋದು ಇದೇ ಹಿಂದುಳಿದ ಸಮುದಾಯದ ನಾಯಕರ ಕಾರಣಕ್ಕೆ, ಮತಗಳ ಕಾರಣಕ್ಕೆ. ಇಲ್ಲಾಂದರೆ ಸಿದ್ದರಾಮೋತ್ಸವಕ್ಕೆ BJP ಸೇರಿದಂತೆ ಹಲವು ಪಕ್ಷಗಳ ನಾಯಕರು 4 ಬಸ್ಗಳನ್ನು ಕಳಿಸಿ ಸಿದ್ದರಾಮಯ್ಯ ಅವರ ಸಮಾವೇಶಕ್ಕೆ ಹೋಗಿ ಅಂತ ಅವರ ಕ್ಷೇತ್ರದ ಮತದಾರರನ್ನು ಕಳಿಸ್ತಿರಲಿಲ್ಲ. ಯಾಕಂದರೆ ಅಹಿಂದ ಅಂದರೆ ಅದು. ಅಹಿಂದ ಇಲ್ಲದೆ ಸಿದ್ದರಾಮಯ್ಯ ಅವರ
ಸಪೋರ್ಟ್ ಇಲ್ಲದೆ ಕಾಂಗ್ರೆಸ್ಗೆ ಬಹುದೊಡ್ಡ ಲಾಸ್ ಆಗುತ್ತೆ. 1989 ನಂತರ 94ರಲ್ಲಿ 34 ಸ್ಥಾನ ಪಡೀತು ಕಾಂಗ್ರೆಸ್. ಅಂತಹ ಸ್ಥಿತಿ ಮತ್ತೆ ಎದುರಾಗುವಂತಹ ಸಾಧ್ಯತೆಗಳು ಬರಬಾರ್ದು ಅಂದರೆ ಸಿದ್ದರಾಮಯ್ಯ ಅವರನ್ನು ಇಳಿಸೋದು ತಪ್ಪು ಅನ್ನುವಂಥದ್ದನ್ನು ಹೈಕಮಾಂಡ್ ಕೂಡ ಮನವರಿಕೆ ಮಾಡಿಕೊಂಡಂತೆ ಕಾಣ್ತಿದೆ. ಸುಲಭಕ್ಕೆ ಹೇಳ್ಬಹುದು ಇಲ್ಲ ಅವ್ರು ಆಗ್ತಾರೆ ಇವ್ರು ಆಗ್ತಾರೆ ಅಂತ, ಕಷ್ಟ ಇದೆ. ಡಿ ಕೆ ಶಿವಕುಮಾರ್ ಅವರು ಹೇಳ್ತಿದ್ದಾರೆ ಪಕ್ಷ ಇದ್ದರೆ ನಾನು, ಪಕ್ಷನೇ ಇಲ್ಲ ಅಂದರೆ ನಾನೇನು ಮಾಡಲಿ. ಜ್ಯೋತಿರಾದಿತ್ಯ ಸಿಂಧ್ಯಾ ಅವರೇನಾದರೂ ನಾಳೆ ಅಥವಾ ನಾಡಿದ್ದು ಮತ್ತೆ ಕಾಂಗ್ರೆಸ್ ಗೆಲ್ಲಬಹುದು. ಆದರೆ ಒಂದು ಸಲ ಪಕ್ಷ ಬಿಟ್ಟೋದ್ರು ಅನ್ನುವಂಥದ್ದು ಕಳಂಕ ಇದ್ದೇ ಇರುತ್ತೆ. ಸಚಿನ್ ಪೈಲಟ್ ಆ ರೀತಿ ಮಾಡಲಿಲ್ಲ, ಅವ್ರು ಅಲ್ಲೇ ಇದ್ದಾರೆ, ಅವ್ರಿಗೆ ಮತ್ತೊಂದು ಅವಕಾಶ ಸಿಗಬಹುದು. ಇಲ್ಲಿ ಅಕ್ಟೋಬರ್ ನವೆಂಬರ್ ಅಧಿಕಾರ ಹಂಚಿಕೆ ಅನ್ನುವಂತಹ ವಿಚಾರವನ್ನು ಜೀವಂತವಾಗಿ ಇಡುವ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ಪ್ರಯತ್ನಿಸಿದನ್ನು ನೋಡಿಕೊಂಡೇ ಸಿದ್ದರಾಮಯ್ಯ ಅವರು ಸ್ಫೋಟಗೊಂಡರು. ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ತಾಳ್ಮೆಯಿಂದ ಹೇಗೆ 2 ವರ್ಷ ಇದ್ದರೂ ಇನ್ನೊಂದು ಸ್ವಲ್ಪ ತಿಂಗಳ ಕಾಲ ಇದ್ದಿದ್ದರೆ ಸಿದ್ದರಾಮಯ್ಯ ಅವರು ಪೂರ್ಣಾವಧಿಗೆ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಿದ್ರೋ ಇಲ್ವೋ, ಇಲ್ಲ ಅವ್ರಿಗೊಂದು ಅವಕಾಶ ಕೊಡೋಣ ಅಂತ ಸುಮ್ಮನೆ ಆಗ್ತಿದ್ರೋ ಏನೋ. ಆದರೆ ಅವರವರ ಬೆಂಬಲಿಗರು ಅವರವ್ರ ರೀತಿಯಲ್ಲಿ ಮಾತಾಡ್ಕೋತಾರೆ, ಅದು ಬೇರೆ ಪ್ರಶ್ನೆ. ಆದರೆ ಒಂದು ಪಕ್ಷ ರಾಜ್ಯದಲ್ಲಿ ಈ ಹಿಂದೆ 2-3 ಸಲ ಆಗಿದೆ. ಬಂಗಾರಪ್ಪ ಬಿಟ್ಟೋದಾಗೆಲ್ಲ ಕಾಂಗ್ರೆಸ್ ಸ್ಥಿತಿ ಏನಾಯಿತು? ಬಂಗಾರಪ್ಪ ಅವರಿದ್ದಾಗ ಆಗಿನ ಕಾಲಕ್ಕೆ ಹಿಂದುಳಿದವರ ರಾಜಕೀಯ ಪ್ರಜ್ಞೆ ಜಾಗೃತಿ ಕಮ್ಮಿ ಇತ್ತು, ಆದರೆ ಇವತ್ತು ಅದು ಸ್ಟ್ರಾಂಗ್ ಆಗಿದೆ. ಆ ಕಾರಣಕ್ಕೆ ನೋಡಿದ್ರೆ 2028ರ ವಿಧಾನಸಭಾ ಚುನಾವಣೆ ಒಂದು ವೇಳೆ ಇಂತಹ ಪ್ರಹಸನ ಆದರೆ ಕಾಂಗ್ರೆಸ್ ಸ್ಥಿತಿ ತುಂಬ ಶೋಚನೀಯ ಆಗುವಂತಹ ಸಾಧ್ಯತೆಗಳು ನಿಚ್ಚಳ. ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನು ಇಳಿಸಿದ್ರೆ ಹೈಕಮಾಂಡ್ ಪ್ರೇರಿತ ದಂಗೆಯಿಂದ 2028ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸ್ಥಿತಿ ಏನಾಗಬಹುದು, ಎಷ್ಟು ನಂಬರ್ ತಗೋಬಹುದು, ಕಮೆಂಟ್ ಮಾಡಿ.